ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ಇದು ವಿಲೇಜ್ಗೆ ಕನೆಕ್ಟ್ ಆಗುತ್ತೆ ಟಾರ್ ರೋಡು. ಸೊ ಈ ಟಾರ್ ರೋಡ್ಗೆ ಪಕ್ಕದಲ್ಲೇ ನೋಡಿ ಈ ಎಲೆಕ್ಟ್ರಿಕ್ ಪೋಲಿಂದ ಸ್ಟಾರ್ಟ್ ಆಗುತ್ತೆ ಲ್ಯಾಂಡು. ಸೊ ಈ ರೋಡ್ ಫೇಸ್ಗೆ ಒಂದು 350 ಅಡಿಯಿಂದ 400 ಅಡಿ ತನಕ ಬರುತ್ತೆ. 2 ಎಕರೆ ಲ್ಯಾಂಡ್ ಇದು. ಸೊ ಹಿಂದೆ ಆ ಮರಗಳ ಸಾಲು ಎಂಡಾಗುತ್ತೆ. ಸೊ ಹೋಗ್ತಾ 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 ಇದು ವೈಡಲ್ಲೇ ನಮಗೆ ಸಿಗುತ್ತೆ. ಇಲ್ಲಿಂದ ವಿಲೇಜ್ ಬಂದು ಜಸ್ಟ್ ಒಂದು 3/4 ಕಿಲೋಮೀಟ್ರ್ ಆಗುತ್ತೆ. ಸೊ ಈ ಲ್ಯಾಂಡ್ ಆಪೋಸಿಟಲ್ಲಿ ಒಂದು ಮಿನಿ ಲೇಕ್ ಇದೆ. ಇಲ್ಲಿಗೆ ವಾಟ್ರನ್ನ ಡಂಪ್ ಮಾಡ್ತಾಯಿದ್ದಾರೆ. ಸೊ ಇದೀಗ ಮುಂದೆ ವಿಲೇಜ್ಗಳಿಗೆಲ್ಲ ಹೋಗಿ ಸೇರುತ್ತೆ. ಇದು ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು. ನೋಡಿ ಇಲ್ಲಿ ಲೇಕಿಗೆ ವಾಟ್ರನ್ನ ಡಂಪ್ ಮಾಡ್ತಾರೆ. ಮಿನಿ ಲೇಕ್ ಇದು. ಸೊ ಇಲ್ಲಿಂದ ನೆಕ್ಸ್ಟು ಇನ್ನೊಂದು ಲೇಕಿಗೆ ವಾಟ್ರು ರನ್ನಿಂಗ್ ಆಗುತ್ತೆ. ನೋಡಿ ಇಲ್ಲೆಲ್ಲ ಹತ್ತಿರದಲ್ಲೇ ತೆಂಗಿನ ತೋಟಗಳಿದೆ. ಲ್ಯಾಂಡಿಂದ ಜಸ್ಟು ಒಂದು 300 ಮೀಟ್ರಲ್ಲಿರುವಂಥ ತೋಟ ಇದು. ಸೊ ಈ ಲೇಕ್ ಆಪೋಸಿಟೇ ಟಾರ್ ರೋಡ್ ಇದೆ ಮತ್ತು ಲ್ಯಾಂಡ್ ಕೂಡ ಇಲ್ಲೇ ಇದೆ. ಇದು ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು ಬರ್ತದೆ. ಮಂಡ್ಯ ರಿಜಿಸ್ಟ್ರೇಷನ್ ಬರುತ್ತೆ. 109 ಕಿಲೋಮೀಟ್ರ್ ಆಗುತ್ತೆ ಬೆಂಗಳೂರು ಕೆಂಗೇರಿಗೆ. ಮೈಸೂರು ಸಿಟಿಗೆ 52 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಗೆ 22 ಕಿಲೋಮೀಟ್ರ್ ಆಗುತ್ತೆ. ಸೊ ಈ ರೀತಿ ಇದೆ ಲ್ಯಾಂಡ್ ಇದು. ಇದರಲ್ಲಿ 1 ಇಂಚು 2 ಇಂಚು ಈ ಥರ ಕಲ್ಲುಗಳು ಬರ್ತದೆ. ಸೊ ಇದು ರೆಡ್ ಸಾಯಿಲೆ, ಚೆನ್ನಾಗಿದೆ ಸಾಯಿಲು ವ್ಯವಸಾಯ ಮಾಡೋದ್ರಲ್ಲಿ. ಇದರಲ್ಲಿ ತೆಂಗು ತುಂಬ ಚೆನ್ನಾಗಿ ಬರ್ತದೆ, ಅಡಿಕೆ ಕೂಡ ಬರುತ್ತೆ. ಇನ್ನು ಉಳಿದಂತೆ ಬೇಕಾದರೆ ತರಕಾರಿ ಕೂಡ ಇಲ್ಲಿ ಬೆಳಿಬೋದು. ಮಂಡ್ಯ ಸಿಟಿಗೆ ಒಂದು 24 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಗೆ ಒಂದು 21 ಕಿಲೋಮೀಟ್ರ್ ಆಗುತ್ತೆ. ಆ ಕಡೆ ಇದಕ್ಕೆ ಆ ಬೇವಿನ ಮರ ಎಲ್ಲ ಎಂಡಾಗುತ್ತೆ. ಈ ನಾನು ಹಿಡ್ದಾಗೆ ಟಾರ್ ರೋಡ್ಗೆ ಒಂದು 300-350 ಅಡಿ ತನಕ ವೈಡಲ್ಲಿ ಸಿಗುತ್ತೆ. ಸೊ ಪಕ್ಕದಲ್ಲೇ ಇಲ್ಲಿ ಮಾವಿನ ತೋಟ ಇದೆ, ಸೇಮ್ ಸಾಯಿಲೆ. ಅವರು ಸ್ವಲ್ಪ ಇಲ್ಲಿರುವಂಥ ಕಲ್ಲು ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸ್ಕೊಂಡವ್ರೆ. ಅವರು ನೀಟಾಗಿ ಸ್ವಲ್ಪ ಮೇಂಟೈನ್ ಮಾಡ್ಕೊಂಡವ್ರೆ. ಸರಿ, ಅಲ್ಲೂ ಕೂಡ ಮಾವಿನ ಮರಗಳನ್ನ ಬೆಳೆಸ್ಬೋದು. ನೋಡಿ ಅದ್ರ ಒಳ್ಳೆ ಫಸಲು ಬಂದಿದೆ. ಈ ಮಾವಿನ ತೋಟ ಸೇರೋದಿಲ್ಲ, ಪಕ್ಕದಲ್ಲಿದೆ. ನೆಕ್ಸ್ಟು ಫ್ಯೂಚರಲ್ಲಿ ಇದನ್ನು ಬೇಕಾದರೆ ಕವರ್ ಮಾಡ್ಬೋದು. ಲ್ಯಾಂಡಿಂದ ಜಸ್ಟು ಒಂದು 200 ಮೀಟ್ರಲ್ಲೆಲ್ಲ ನೋಡಿ ತೆಂಗಿನ ತೋಟ, ಬಾಳೆ ತೋಟ ಎಲ್ಲ ಇದೆ. ಇವರೆಲ್ಲ ಬೋರ್ ಹಾಕ್ಕೊಂಡೇ ವ್ಯವಸಾಯ ಮಾಡ್ತವ್ರೆ. ಇಲ್ಲಿಂದ ವಿಲೇಜು ಜಸ್ಟು ಒಂದು 500 ಮೀಟ್ರ್ ಆಗುತ್ತೆ ಅಷ್ಟೇ. ಸೊ ಈ ಟಾರ್ ರೋಡ್ಗೆ ನಮಗೆ ಜಮೀನು ಅಟ್ಯಾಚ್ ಆಗುತ್ತೆ. ಮತ್ತು ಈ ಲ್ಯಾಂಡ್ ಪಕ್ಕದಲ್ಲೆಲ್ಲ ಮಾವಿನ ತೋಟ ಇದೆ.